ಇನ್ ಅನಿಮಲ್ಸ್, ಪಶುಗಳ ಕೆಮ್ಮು ಅಥವಾ ಕಫ್ ಇನ್ ಅನಿಮಲ್ಸ್. ಇದು ಮೇಲಿಂದ ಮೇಲೆ ಕೆಮ್ಮೋದು ಹಲವಾರು ಪಶುಗಳಲ್ಲಿ ಕಂಡುಬರುವಂತಹ ಸಾಮಾನ್ಯವಾದ ಒಂದು ತೊಂದರೆ. ಶ್ವಾಸಕೋಶದಿಂದ ಹಿಡಿದು ಗಂಟಲು ನಾಳ, ಮೂಗು ಈ ಎಲ್ಲ ಉಸಿರಾಟದ ಅಂಗಗಳಿಗೆ ತೊಂದರೆಯಾದಾಗ ಅದನ್ನು ಕೆಮ್ಮಿನ ಮೂಲಕ ವ್ಯಕ್ತಪಡಿಸುವುದು ಒಂದು ಸಾಮಾನ್ಯವಾದ ಒಂದು ಪ್ರಕ್ರಿಯೆ. ಶ್ವಾಸನಾಳಗಳನ್ನು ನೆಟ್ಟಗಿಡಲಿಕ್ಕೆ ಅಂದರೆ ಅದನ್ನು ಪೇಟೆಂಟ್ ಇಡಲಿಕ್ಕೆ ನೆಟ್ಟಗಿಡಲು ಕೆಮ್ಮು ಒಂದು ಸಾಧಾರಣ ಪ್ರಕ್ರಿಯೆ. ಕೆಮ್ಮು ಶ್ವಾಸಕೋಶದ ಅನೇಕ ಕಾಯಿಲೆಗಳ ಒಂದು ಲಕ್ಷಣ ಅಷ್ಟು ಬಿಟ್ಟರೆ ಈ ಕೆಮ್ಮು ಏನಿದೆ ಇದು ಒಂದು ಮುಖ್ಯವಾದ ಕಾಯಿಲೆ ಅಲ್ಲ. ಕೆಲವು ಶ್ವಾಸಕೋಶದ ಅಥವಾ ಮೇಲ್ಭಾಗದ ಶ್ವಾಸಕೋಶದ ಅಂಗದ ಅದರ ಉರಿಯೂತದಿಂದ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಈ ರೀತಿಯ ಕೆಮ್ಮು ಇತ್ಯಾದಿ ಒಂದು ಕಾಯಿಲೆಯ ಒಂದು ಭಾಗವಾಗಿದೆ. ಅದಲ್ಲದೆ ಬಹುಪಾಲು ಕೆಮ್ಮುಗಳು ಸೋಂಕಿನಿಂದ ಉಂಟಾಗುತ್ತವೆ ಮತ್ತು ತಾವಾಗಿಯೇ ಅವು ಹೊರಟು ಹೋಗಿಬಿಡ್ತವೆ. ಏನೇ ಚಿಕಿತ್ಸೆ ಮಾಡದೆ ಹೋದ ಸಹಿತ ಕೆಲವೊಮ್ಮೆ ವೈರಾಣು ಮೂಲದ ಕೆಮ್ಮು ಏನಿದೆ ತಾನಾಗಿ ಹೊರಟೋಗುತ್ತದೆ. ಉಸಿರಾಟದ ಕಾಯಿಲೆಗಳಲ್ಲಿ ಒಂದಾದ ನ್ಯೂಮೋನಿಯಾ ಅಥವಾ ನ್ಯೂಮೋನಿಯಾ ಅಂತ ಕರೀತಾರೆ. ನ್ಯೂಮೋನಿಯಾ ಅಥವಾ ಶ್ವಾಸಕೋಶದ ಉರಿಯೂತ ಒಂದು ಲಕ್ಷಣವೂ ಸಹಿತ ಈ ಕೆಮ್ಮು ಹೌದು. ಕೆಮ್ಮು ಯಾಕೆ ಬರುತ್ತೆ ಅಂತಂದರೆ ಏನೇ ಒಂದು ಹೊರ ಅಥವಾ ಬಾಹ್ಯ ವಸ್ತು ಶ್ವಾಸಕೋಶದೊಳಗೆ ಹೋಗಲಾರ್ದ ಹಾಗೆ ಒಂದು ರಕ್ಷಣಾತ್ಮಕ ಒಂದು ವ್ಯವಸ್ಥೆ. ಅದಕ್ಕಾಗಿ ಕೆಮ್ಮು ಅತ್ಯಂತ ಅವಶ್ಯಕವೂ ಹೌದು, ಹಾಗೆಯೇ ಬಹಳ ಕೆಲವೊಮ್ಮೆ ಏನಾಗುತ್ತೆ ತೊಂದರೆಯೂ ಸಹಿತ ಹೌದು. ಅದಕ್ಕಾಗಿ ಕೆಮ್ಮನ್ನು ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಸಹಿತ ಉಸಿರಾಡಬಹುದು. ಹಾಗಿದ್ದರೆ ಹೇಗೆ ಕೆಮ್ಮು ಬರುತ್ತೆ? ಇಲ್ಲಿ ಕೆಮ್ಮು ಕೆಲವೊಮ್ಮೆ ತೀರಾ ಅಪಾಯವಾಗಿ ಅದನ್ನು ತಡೆಗಟ್ಟದೆ ಬಿಟ್ಟುಬಿಟ್ರೆ ಏನಾಗುತ್ತೆ, ಜೀವಕ್ಕೆ ಅಪಾಯವಾಗಬಹುದು. ಕೆಮ್ಮು ಉಂಟಾಗುವ ಮುನ್ನ ಕೆಮ್ಮುಗಳ ಒಳಪದರವು ಊದಿಕೊಳ್ಳುತ್ತದೆ, ಅಂದರೆ ಮೂಗಿನ ಒಳಪದರವು ಊದಿಕೊಳ್ಳುತ್ತದೆ ಮತ್ತು ಕೆಂಪಗೆ ಉರಿಯೂತ ಹೊಂದುತ್ತದೆ. ಶ್ವಾಸನಾಳ ಕಿರಿದಾಗಿ ಗಾಳಿಯು ಸರಳ ಚಲನೆಯನ್ನು ನಿರ್ಬಂಧಿಸಿ ಶ್ವಾಸದ ಹಾದಿಯನ್ನು ಅದು ನಿರ್ಬಂಧಿಸುತ್ತದೆ. ಚಳಿಗಾಲದಲ್ಲಿ ತಂಪಾದ ವಾತಾವರಣ ಮತ್ತು ಮಳೆಗಾಲದ ಆರ್ದ್ರ ವಾತಾವರಣ ಕೆಮ್ಮು ಉಂಟಾಗಲು ಅತ್ಯಂತ ಸಹಜವಾದಂತಹ ಒಂದು ಮೂಲ ಕಾರಣಗಳು. ಕೆಮ್ಮು ಉಂಟಾದಾಗ ಶ್ವಾಸಕೋಶದಿಂದ ಅತ್ಯಂತ ವೇಗವಾಗಿ ಗಾಳಿಯು ಹೊರಹೊಮ್ಮುತ್ತದೆ. ಇದರ ವೇಗ ಗಂಟೆಗೆ 250 ಕಿಲೋಮೀಟರ್. ಇಷ್ಟು ವೇಗವಾಗಿ ಈ ಕೆಮ್ಮಿನ ಒಂದು ಸಲ ನಾವು ಕೆಮ್ಮಿದಾಗ ಹೊರಹೋಗುವ ಗಾಳಿಯ ವೇಗ ಶ್ವಾಸನಾಳದ ಯಾವುದೇ ಮೂಲೆಯಲ್ಲಿ ಪರಕೀಯ ವಸ್ತು ಪ್ರವೇಶಿಸಿದಾಗ ಆ ವಸ್ತುವಿನ ಸುತ್ತ ವಿವಿಧ ರೋಗ ಕಣಗಳ ಒಂದು ಪದರವೇ ನಿರ್ವಹಣವಾಗುತ್ತದೆ, ಅಂದರೆ ಡಿಫೆನ್ಸ್ ಮೆಕ್ಯಾನಿಸಮ್. ಇದನ್ನು ಹೊರಹಾಕುವ ಪ್ರಕ್ರಿಯೆ ವಫೆ ಅಥವಾ ಡಯಾಫ್ರಮ್, ಉದರ ಮತ್ತು ಹೊಟ್ಟೆ ಮತ್ತು ಎದೆಯ ಮಾಂಸಖಂಡಗಳು ಸಂಕುಚನಗೊಂಡು ಶ್ವಾಸನಾಳದ ಮೇಲ್ಭಾಗದ ಕವಾಟ ಏನಿದೆ ಅದು ಧ್ವನಿಗ್ರಂಥಿಯ ಧ್ವನಿ ಪೆಟ್ಟಿಗೆ ಹತ್ತಿರ ತೆಗೆದುಕೊಂಡು ವೇಗದಿಂದ ಗಾಳಿಯು ಹೊರದೂಡುವ ಒಂದು ಪ್ರಕ್ರಿಯೆ. ಇದು ಬಾಹ್ಯ ವಸ್ತುಗಳು ಶ್ವಾಸಕೋಶವನ್ನು ಪ್ರವೇಶಿಸಿದಂತೆ ತಡೆಯುವ ಒಂದು ಸಾಮಾನ್ಯ ಪ್ರಕ್ರಿಯೆಯಾಗಿರುತ್ತೆ. ಮತ್ತು ಇದು ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಅಗತ್ಯ ಇದೆ. ಆದರೆ ಅತಿಯಾದರೆ ಏನಾಗುತ್ತೆ, ಅತ್ಯಂತ ತೊಂದರೆ ಉಂಟಾಗುವಂಥ ಸಾಧ್ಯತೆ ಇದೆ. ಈ ಕೆಮ್ಮಿನಲ್ಲಿ ಅನೇಕ ವಿಧಗಳಿದ್ದಾವೆ. ಒಣ ಕೆಮ್ಮು ಮತ್ತು ಹಸಿ ಕೆಮ್ಮು ಅಂದು ಎರಡು ಮುಖ್ಯವಾಗಿ ನಾವು ಇದನ್ನು ಒಣ ಕೆಮ್ಮು ಮತ್ತು ಹಸಿ ಕೆಮ್ಮು ಎಂಬ ಎರಡು ಮುಖ್ಯವಾಗಿ ನಾವು ವಿಧಗಳನ್ನು ಮಾಡಬಹುದು. ಒಣ ಕೆಮ್ಮಿನಲ್ಲಿ ಏನಾಗುತ್ತೆ, ಕೆಮ್ಮು ಸಿಂಬಳರಹಿತವಾಗಿದ್ದು ಶ್ವಾಸಕೋಶದ ಮೇಲ್ಭಾಗದಿಂದ ಹೊರಹೊಮ್ಮುವುದು. ಆದರೆ ಹಸಿ ಕೆಮ್ಮು ಸಿಂಬಳ ಸಹಿತವಾಗಿದ್ದು ಶ್ವಾಸಕೋಶದ ಕೆಳಭಾಗದಿಂದ ಉಂಟಾಗುತ್ತದೆ. ಇದಲ್ಲದೆ ಶ್ವಾಸಕೋಶದ ಕಾಯಿಲೆಗಳಾದಂತಹ ಗಂಟಲು ಬೇನೆ ಜಾನುವಾರುಗಳಲ್ಲಿ ಪಶುಗಳು ಕೆಮ್ಮಿದಾಗ ಅದರ ಬಾಯಿಯಿಂದ ಸಹಸ್ರಾರು ಸೂಕ್ಷ್ಮಾಣುಗಳು ಹೊರಹೊಮ್ಮಿ ಬೇರೆ ಪಶುಗಳಿಗೆ ಪ್ರಸಾರವಾಗಿ ರೋಗ ವಿಸ್ತಾರ ಆಗಬಹುದು. ಈ ಕೊರೋನಾ ಕಾಯಿಲೆಯಲ್ಲೂ ಸಹಿತ ಏನಾಗಿದೆ ಅಂತಂದರೆ, ಒಬ್ಬರು ಕೆಮ್ಮಿದಾಗ ಈ ವಾತಾವರಣದಲ್ಲಿ ಸೇರಿಕೊಂಡಂತಹ ವೈರಾಣುಗಳು ಬೇರೆ ಮನುಷ್ಯನ, ಸಾಮಾನ್ಯವಾಗಿ ರೋಗ ಪೀಡಿತವಲ್ಲದ ಮನುಷ್ಯನ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಅಥವಾ ಮೇಲ್ಭಾಗದ ಶ್ವಾಸಕೋಶ ಪದರವನ್ನು ಸೇರಿಬಿಟ್ಟು ಇಲ್ಲಿ ಕಾಯಿಲೆಯನ್ನು ಉಂಟು ಮಾಡ್ತಿದ್ವು. ಹಾಗೆಯೇ ಪಶುಗಳು ಕೆಮ್ಮಿದಾಗಲೂ ಸಹಿತ ಅನೇಕ ಕೋಟ್ಯಾಂತರ ವೈರಾಣುಗಳು ಅಥವಾ ಬ್ಯಾಕ್ಟೀರಿಯಾಗಳು ಈ ಕೆಮ್ಮಿನ ಸಾರದಲ್ಲಿ ಸೇರಿ ಅದು ಬೇರೆ ಪಶುಗಳಿಗೆ ಪ್ರಸಾರವಾಗಬಹುದು. ಪಶುಗಳ ಕೆಮ್ಮು ಉಲ್ಬಣವಾಗಿ ರೋಗ ನಿರೋಧಕ
ಶಕ್ತಿ ಏನಿದೆ ಕಡಿಮೆ ಆಗಿಬಿಡುತ್ತೆ. ರೋಗ ನಿರೋಧಕ ಶಕ್ತಿ ಪುನಃ ಬಹಳ ಕಡಿಮೆಯಾಗಿ ಬೇರೆ ರೋಗಗಳಿಗೆ ಆಹ್ವಾನ ನೀಡಬಹುದು. ಕೆಮ್ಮು ಪಶುಗಳ ಕಾರ್ಯಕ್ಷಮತೆಯನ್ನು ಬಹಳ ಬೇಗ ಅದು ಕಡಿಮೆ ಮಾಡುತ್ತೆ. ಇನ್ನು ಕಾರಣಗಳು ಅಂತಂದರೆ ಅನೇಕ ಕಾರಣಗಳಿದ್ದಾವೆ. ಕೊಟ್ಟಿಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದೇ ಇರುವುದು ಬಹಳ ಪ್ರಮುಖವಾದ ಒಂದು ಕಾರಣ. ಮತ್ತು ಹಾಳಾದ ಮೇವನ್ನು ಜಾನುವಾರುಗಳಿಗೆ ನೀಡುವುದು, ಹೊರಪರೋಪಜೀವಿಗಳ ನಿರ್ಮೂಲನೆಗಾಗಿ ರಾಸಾಯನಿಕವನ್ನು ಸಿಂಪಡಿಸುವುದು, ಶೀತ ವಾತಾವರಣದಲ್ಲಿ ಪಶುಗಳನ್ನು ಮೇಯಲು ಬಿಡುವುದು ಹಾಗೂ ತಪ್ಪಾದ ರೀತಿಯಲ್ಲಿ ಔಷಧ ಕುಡಿಸುವಿಕೆ ಇವೆಲ್ಲ ಪ್ರಮುಖ ಕಾರಣ. ಅಂದರೆ ಆಸ್ಪಿರೇಟರಿ ನ್ಯೂಮೋನಿಯಾ ಆಗಬೇಕಾದ್ರೆ ಅನೇಕ ಸಲ ರೈತರು ತಪ್ಪಾಗಿ ಈ ಔಷಧಿಗಳನ್ನು ಗೊಟ್ಟದ ಮೂಲಕ ಕುಡಿಸಿಬಿಟ್ಟು ಅದು ಶ್ವಾಸಕೋಶಕ್ಕೆ ಹೋಗಿ ಪಶುಗಳು ಸಾಯುವ ಒಂದು ಪರಿಸ್ಥಿತಿಯನ್ನು ನಾವು ಅನೇಕ ಸಲ ನೋಡಿದ್ದೀವಿ. ಇತರೆ ಕಾರಣಗಳೆಂದರೆ ಮೂಗಿನ ಲೋಳೆಪೊರೆಯು ಲೋಳ್ಪೊರೆ ಅಥವಾ ಲೋಳೆಪೊರೆ ಅಂತ ಹೇಳ್ತಾರೆ, ಅದರ ಸವಿತಾಗತ್ತೆ, ಅದರ ಹುಣ್ಣಾಗತ್ತೆ. ಕೆಲವೊಮ್ಮೆ ಸೂಕ್ಷ್ಮಾಣುಗಳು ಶಿಲೀಂಧ್ರ ಅಥವಾ ಈ ಪರಾವಲಂಬಿಗಳು, ಅದರಲ್ಲೂ ಅಲರ್ಜಿ ಉಂಟು ಮಾಡುವಂತಹ ಪರಾವಲಂಬಿಗಳಿಂದಲೂ ಸಹಿತ ಕೆಮ್ಮು ಇದು ಉಂಟಾಗಬಹುದು. ಹಾಗೆಯೇ ಅಲರ್ಜಿಯನ್ನು ಉಂಟು ಮಾಡುವ ಅನೇಕ ವಸ್ತುಗಳು, ದೊಡ್ಡ ಪ್ರಮಾಣದ ಧೂಳು, ಹುಲ್ಲಿನಿಂದ ಹೊರಹೊಮ್ಮುವ ಕಣಗಳು, ದೂರದವರೆಗೆ ವಿಶ್ರಾಂತಿ ಇಲ್ಲದೆ ಪಶು ಸಾಗಣೆ ಕೆಮ್ಮಿಗೆ ಪ್ರಮುಖ ಕಾರಣ. ಕೊಟ್ಟಿಗೆಯಲ್ಲಿ ನೊಣಗಳ ಬಾಧೆ ತಡೆಯಲು ಅನೇಕ ಸಲ ಹಾಕುವ ಹೊಗೆ ಸಹ ಕೆಮ್ಮಿಗೆ ಕಾರಣ. ಬೆಚ್ಚಲಿನ ಸ್ಥಳದಲ್ಲಿ ಕಟ್ಟದಿದ್ದಾಗ ಅಥವಾ ತೇವಾಂಶಯುಕ್ತ ಗಾಳಿಯಿಂದ ಕೂಡಿರುವ ಸ್ಥಳಗಳಲ್ಲಿ ಪಶುಗಳನ್ನು ಇರಿಸಿದಾಗ ಏನಾಗುತ್ತೆ, ಈ ಕೆಮ್ಮು ಮೇಲಿಂದ ಮೇಲೆ ಬರುತ್ತೆ. ತೀವ್ರವಾದ ಕೆಮ್ಮು ಉಸಿರಾಟದ ತೊಂದರೆಯನ್ನು ಉಂಟು ಮಾಡುತ್ತದೆ. ಮತ್ತು ಅಲರ್ಜಿ ಅಥವಾ ಮನುಷ್ಯರಲ್ಲಿ ಅತ್ಯಂತ ಸಾಮಾನ್ಯವಾಗಿ ಈ ಅಲರ್ಜಿ ಏನಿದೆ, ಪೋಲನ್ ಗ್ರೈನ್ಸ್ ಇರ್ಬೋದು ಅಥವಾ ಡಸ್ಟ್ ಮೈಟ್ಸ್ ಇರ್ಬೋದು, ಅವುಗಳಿಂದ ಅಲರ್ಜಿ ಆಗಿಬಿಟ್ಟು ಕೆಮ್ಮುವ ಒಂದು ಸಾಧ್ಯತೆ ಇದೆ. ಮೇಲಿಂದ ಮೇಲೆ ಕೆಮ್ಮುವುದರಿಂದ ಪಶುಗಳಲ್ಲಿ ತೀವ್ರವಾದ ನಿಶಕ್ತಿ ಉಂಟಾಗುತ್ತದೆ. ಕೆಮ್ಮು ಲೋಳೆಯಂತಹ ಹಾಗೂ ಕೆಲವೊಮ್ಮೆ ರಕ್ತ ಮಿಶ್ರಿತ ದ್ರವವನ್ನು ಹೊರಹಾಕುತ್ತದೆ. ಜ್ವರ, ನಿಶಕ್ತಿ, ನಿರುತ್ಸಾಹ ಹಾಗೂ ರಾಸುಗಳ ಜೊತೆ ಬೆರೆಯದೇ ಇರುವುದು, ಹಾಲಿನ ಇಳುವರಿ ಕಡಿಮೆಯಾಗುವುದು, ಮಲಗಿದ ಸ್ಥಳದಲ್ಲಿಯೇ ಮಲಗುವ ಮತ್ತು ಸದಾ ನಿಂತುಕೊಂಡು ಇರುವುದು ಸಹಿತ ಇದು ಇತರ ಲಕ್ಷಣಗಳಿದೆ. ಯಾಕೆ ನಿಂತುಕೊಂಡಿರ್ತಾವಂದರೆ ಈ ಶ್ವಾಸಕೋಶದಲ್ಲಿ ಅಥವಾ ಶ್ವಾಸಗೂಡಿನಲ್ಲಿ ಅಥವಾ ಎದೆಗೂಡಿನಲ್ಲಿ ನೋವು ತುಂಬ ಇರೋದ್ರಿಂದ ಅವು ನಿಂತುಕೊಂಡೇ ಇರ್ತವೆ. ಚಿಕಿತ್ಸೆ ತಜ್ಞ ಪಶುವೈದ್ಯರು ರೋಗ ಪತ್ತೆ ಮಾಡಿ ಅವಶ್ಯಕ ಕೆಮ್ಮು ನಿವಾರಕ ಔಷಧಿಗಳನ್ನು ನೀಡಬಹುದು. ಕೆಲವೊಮ್ಮೆ ಜೀವ ನಿರೋಧಕಗಳು ಅಥವಾ ಅತ್ಯಂತ ತೊಂದರೆದಾಯಕ ಆಗಿದ್ದಾಗ ಸ್ಟಿರಾಯ್ಡ್ಗಳನ್ನು ಕೊಡಬೇಕಾಗುತ್ತೆ. ಕಡಿಮೆಯಾಗದ ಕೆಮ್ಮಿಗೆ ಮೂಲ ಕಾರಣ ಪತ್ತೆ ಮಾಡಿ ದೀರ್ಘಾವಧಿಯ ಚಿಕಿತ್ಸೆಯು ಸಹಿತ ಅತ್ಯಂತ ಅವಶ್ಯಕತೆ ಇರುತ್ತದೆ. ಅದು ದೀರ್ಘಾವಧಿ ಚಿಕಿತ್ಸೆ ಇರ್ಬೋದು ಅಥವಾ ಅಲ್ಪಾವಧಿ ಚಿಕಿತ್ಸೆ ಇರ್ಬೋದು, ಅದು ಬಹಳ ಮುಖ್ಯ. ವೈರಾಣು ಮೂಲದ ಕಾಯಿಲೆ ಆದರೆ ಬಹಳ ಕಷ್ಟ. ನಿರಂತರವಾದ ಒಣ ಅಥವಾ ಹಸಿ ಕೆಮ್ಮಿಗೆ ಈ ಮನೆಮದ್ದಾಗಿ ಏನು ಮಾಡ್ಬೋದು, 10 ವೀಳ್ಯದೆಲೆ, 50 ಮಿಲಿ ಜೇನುತುಪ್ಪ, ತಲಾ 25 ಗ್ರಾಂ ಒಣಶುಂಠಿ, ತುಳಸಿ ದಳ, ಆಡುಮುಟ್ಟದ ಗಿಡ, ಅರಿಶಿಣ, ಹಾಳು ಮೆಣಸು, ಜ್ಯೇಷ್ಠ ಮಧು, ನೀರುಳ್ಳಿ ಮತ್ತು ಬೆಳ್ಳುಳ್ಳಿಗಳು ಇವೆಲ್ಲವುಗಳನ್ನು ಒಂದು ಮಿಶ್ರಣ ಮಾಡಿ ಬೆಲ್ಲದ ಜೊತೆ ಬೆಳಗ್ಗೆ ಮತ್ತು ಸಂಜೆ 10 ದಿನಗಳ ಕಾಲ ತಿನ್ನಿಸಿದಲ್ಲಿ ಅನೇಕ ವಿಧದ ಕೆಮ್ಮು ಕ್ರಮೇಣ ಕಡಿಮೆಯಾಗುತ್ತದೆ. ಈ ತಡೆಗಟ್ಟುವಿಕೆ ಅಂತಂದರೆ ಕೆಮ್ಮನ್ನು ಪಶುಗಳಲ್ಲಿ ತಡೆಗಟ್ಟಲು ಕೊಟ್ಟಿಗೆಯು ಶುಚಿಯಾಗಿದ್ದು ಅದರಲ್ಲಿ ಗೋಡೆಯು 2 ಅಡಿ ಮಾತ್ರವಿದ್ದು ಗಾಳಿ ಮತ್ತು ಬೆಳಕು ಸಾಕಷ್ಟು ಇರಬೇಕು. ಹಸುವು ಹುಲ್ಲನ್ನು ತಿನ್ನುವಾಗ ಅದರಲ್ಲಿ ಧೂಳಿನ ಕಣಗಳು ಸಾಕಷ್ಟು ಕಡಿಮೆ ಪ್ರಮಾಣದಲ್ಲಿ ಇರುವಂತೆ ಅದನ್ನು ನೋಡಿಕೊಳ್ಳಬೇಕು. ಕೊಟ್ಟಿಗೆಯಲ್ಲಿ ಕೀಟನಾಶಕ ಸಿಂಪಡಿಸಿದಾಗ, ಹೊಗೆ ಹಾಕಿದಾಗ ಅಲ್ಲಿ ಪಶುಗಳು ಇರದ ಹಾಗೆ ಸಾಕಷ್ಟು ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಕೆಮ್ಮನ್ನು ಉಂಟು ಮಾಡುವಂತಹ ವೈರಾಣು ಇರ್ಬೋದು ಅಥವಾ ಧೂಳು ಇರ್ಬೋದು ಅಥವಾ ಬ್ಯಾಕ್ಟೀರಿಯಾ ಮೂಲದ ಕಾಯಿಲೆಗಳನ್ನು ತಡೆಯಲು ನಿರಂತರವಾಗಿ ಮತ್ತು ನಿಯಮಿತವಾಗಿ ಆಯಾಯ ಕಾಯಿಲೆಗಳಿಗೆ, ಉದಾಹರಣೆಗೆ ಗಂಟಲು ಬೇನೆ ಇರ್ಬೋದು ಅಥವಾ IBR ಕಾಯಿಲೆ ಇರ್ಬೋದು, ಇವೆಲ್ಲ ಕಾಯಿಲೆಗಳನ್ನು ತಡೆಯಲಿಕ್ಕೆ ನಿರಂತರವಾಗಿ ಲಸಿಕೆಗಳನ್ನು ಹಾಕ್ತಾ ಇರುವುದು ಅತ್ಯಂತ ಜಾಣರೈತರ ಅಥವಾ ಜಾಣರ ಒಂದು ಪ್ರಕ್ರಿಯೆ. ಕಾರಣ ಈ ಕೆಮ್ಮಿನ ಬಗ್ಗೆ ಇಷ್ಟು ತಿಳ್ಕೊಂಡಿದ್ದೆ